ಶಕುನಿಯ ಶ್ವಾಸನೆಯನ್ನೇ ಅಲ್ಲಗಳೆಯುತ್ತಿರುವ ಧಮರುಳುಗಳೇ ಸತ್ತು ಏಕೀ ಕುಹಕ ಕಂಠದ ಕುಕ್ಷೀಕತೆಯ ಕರ್ಕಶತೇಕೆ ಏಕೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಚಂಡ ತಾಂಡವ ಅಖಂಡ ಭರತ ಖಂಡದ ಕುಹಕ ಕುಕ್ಷೀಕತೆಯ ಪ್ರವೀಣ ಮೋತ್ಸರ್ಯದ ಮಹಾನಿಪುಣ ಈ ಸೌಬಲರಾದ ಶಕುನಿಯೊಡನೆ ನಿಮ್ಮ ಸರಸ ಸಲ್ಲಾಪ ಓ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮತ್ತ ದುರ್ಜಾತ ದುರ್ನೀಚ ದುರ್ಗುಣ ದುರ್ಯೋಧನ ಅಂದು ನಿರಪರಾಧಿಗಳು ನನ್ನ ಗಾಂಧಾರ ವಂಶೋದ್ಧಾರಕರು ನನ್ನ 99 ಮಂದಿ ಸಹೋದರರನ್ನು ನನ್ನನ್ನು ನನ್ನ ಜನ್ಮದಾತರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಅವರನ್ನು ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಕಠೋರ ಹಿಂಸೆಗಳನ್ನು ನೆನೆಸಿಕೊಂಡರೆ ಅಬ್ಬಾ ನನ್ನ ಗುಂಡಿಗೆಯೂ ಸಿಡಿದು ಹೋಗುವುದು. ನನ್ನ ಕೈ ಕಾಲುಗಳು ಕುಸಿಯುತ್ತಿರುವುದು. ಸಹಸ್ರಾರು ಶೂಲಗಳಿಂದ ಆಗುವುದು. ಹಲೋ ದುರ್ಯೋಧನ, ಅಂದು ನೀನು ನನ್ನ 99 ಮಂದಿ ಸಹೋದರರಿಗೆ ನೀನು ನೀಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಹೊಳಲೆ ನೀರು ಎಲ್ಲಿ ಸಾಲಬೇಕು? ಸಾಲುತ್ತಿರಲಿಲ್ಲ. ಆದರೆ ಅವರೆಲ್ಲರೂ ಅದನ್ನು ನನಗೊಬ್ಬನಿಗೆ ಒಪ್ಪಿಸಿದರು. ಆದರೆ ಅಂದೇ ನಾನು ನಿನ್ನ ಮೇಲಿನ ಛಲ ತೀರಿಸಿಲಂದೇ ಶಪಥ ತೊಟ್ಟಿರುವೆ. ಶಪಥವನ್ನು ಗೈದಿರುವೆನಾ? ಶಪಥವನ್ನು ಗೈದಿರುವೆನಾ? ಕುರುವಂಶವನ್ನೇ ನಿರ್ಮೂಲಗೊಳಿಸ ಶಪಥವನ್ನು ಗೈದಿರುವೆನಾ? ಕುರುವಂಶವನ್ನೇ ನಿರ್ಮೂಲಗೊಳಿಸ ಶಪಥವನ್ನು ಗೈದಿರುವೆನಾ? ಎನ್ನನುಜರನ್ನು ಅರಮನೆಯಲ್ಲಿರಿಸಿ ದಿನಕ್ಕೊಂದು ಹಿಡಿಯನ್ನ ನೀನವರಿಗಿರಿಸಿ ಎನ್ನನುಜರನ್ನು ಅರಮನೆಯಲ್ಲಿರಿಸಿ ದಿನಕ್ಕೊಂದು ಹಿಡಿಯನ್ನ ನೀನವರಿಗಿರಿಸಿ ನರಕದವರನ್ನು ಬಲುಬಾಧೆಗೊಳಿಸಿದ
ಬೆರೆವ ಹೂವಿನಂತೆ ಕುಕ್ಕಿಕೊಳ್ಳುವೆನವರ ರಣಹದ್ದಿನಂತೆ ಅಟ್ಟಹಾಸದಿ ಬೆರೆವ ವಿಷ ಸರ್ಪದಂತೆ ಕುಕ್ಕಿಕೊಳ್ಳುವೆನವರ ರಣಹದ್ದಿನಂತೆ ವಂಚನೆಯ ಪ್ರಾಣಿ ಗುಳ್ಳಿನರಿಯಂತೆ ವಂಚನೆಯ ಪ್ರಾಣಿ ಗುಳ್ಳಿನರಿಯಂತೆ ಸಂಚಿನಿಂದ ಕುರುಡ ಕುಸಿದೋಗುವಂತೆ ಸಂಚಿನಿಂದ ಕುರುಡ ಕುಸಿದೋಗುವಂತೆ ಶಪಥವನ್ನು ಗೈದಿರುವೆನ ಕುರುವಂಶವನ್ನೇ ನಿರ್ಮೂಲಗೊಳಿಸಲ್ ಕುರುವಂಶವನ್ನೇ ನಿರ್ಮೂಲಗೊಳಿಸಲ್ ಶಪಥವನ್ನು ಗೈದಿರುವೆನ ಶಪಥವನ್ನು ಗೈದಿರುವೆನ ಶಪಥವನ್ನು ಗೈದಿರುವೆನ ನಿನ್ನ ಮೇಲಿನ ಛಲ ತೀರಿಸಲೆಂದೇ ನನ್ನ ಸಹೋದರರು ನೀನು ನೀಡುತ್ತಿದ್ದ ಒಂದು ಹಿಡಿ ಅನ್ನ ಒಂದು ಹೊಳಲೆ ನೀರನ್ನ ನನ್ನೊಬ್ಬನಿಗೆ ಒಪ್ಪಿಸಿ ಅವರೆಲ್ಲರೂ ಒಬ್ಬೊಬ್ಬರಂತೆ ಹತರಾದರು ಸುಯೋಧನ ಹತರಾದರು ಆದರೆ ಅಂದಿನ ದಾರುಣ ದೃಶ್ಯವು ನನ್ನ ಸ್ಮೃತಿ ಪಟಲದಲ್ಲಿ ಅಚ್ಚಳಿಯದೆ ಉಳಿದು ಕಟುಕತನದ ಬಡಭಾಗ್ನಿಯಲ್ಲಿ ನೊಂದು ಬೆಂದು ಕುಂದಿ ಕೃಶವಾಗಿರುವ ಈ ದೇಹವನ್ನು ಅಣು ಅಣುವಾಗಿ ಕತ್ತರಿಸಿ ಚೆಲ್ಲಿದರು ಪ್ರತಿ ಅಣುವಿನಲ್ಲೂ ನಿನ್ನ ಮೇಲೆ ಪ್ರತಿಕಾರಕ್ಕೆ ಪ್ರತಿಕಾರ ಸೇರಿಗೆ ಸೇರು ರಕ್ತಕ್ಕೆ ರಕ್ತ ಎನ್ನುವ ಸೇಡಿನ ನುಡಿಗಳೇ ಹೊರತು ಮಿಥ್ಯಾವಾಸೆ ಆಕಾಂಕ್ಷೆಗಳು ಎನ್ನನ್ನಾಲಿಸಲು ಸಾಧ್ಯವಿಲ್ಲ ಸುಯೋಧನ ಎನ್ನನ್ನಾಲಿಸಲು ಸಾಧ್ಯವಿಲ್ಲ ದುರ್ವಿಧಿಯ ಅಟ್ಟಹಾಸನೆ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು ಗುರುಕುಲದ ಇದೇ ನನ್ನ ರಾಜ್ಯ ಇದೇ ನನ್ನ ಸಿಂಹಾಸನ ಇದೇ ನನ್ನ ಸಾಮ್ರಾಜ್ಯ ಆದರೆ ಅವೆಲ್ಲವೂ ಗಾಳಿಗೋಪುರವಾಯಿತು ಗಾಳಿಗೋಪುರವಾಯಿತು ಚಿಂತೆ ಇಲ್ಲ ಕುರುರಾಜ ಗತ ಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗುವುದು ಅದರಂತೆಯೇ ನಿನ್ನೊಡನೆ ಸೇರಿ ಮುಳ್ಳಿನಿಂದ ಮುಳ್ಳನ್ನು ತೆಗೆಯಬೇಕು ವಜ್ರವನ್ನು ವಜ್ರದಿಂದ ಛೇದಿಸಬೇಕು ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ಸದೆಯ ಮಾಡಬೇಕೆಂದು ಹಿರಿಯರು ಹೇಳಿದ ಆರೋಗ್ಯವನ್ನು ಅನುಸರಿಸಿ ನಾನು ನಿನ್ನೊಡಗೂಡಿ ಅಡಿಗಡಿಗೂ ಅಡ್ಡದಾರಿಯನ್ನೇ ನಿಲ್ಲಿಸಿದೆ. ಇನ್ನು
ಅಳಬೇಡಿ, ಚಿಂತಿಸಬೇಡಿ. ಆ ದುರ್ಯೋಧನನ 99 ಮಂದಿ ಚಿನ್ನ ರುಂಡಗಳಿಂದ ಹರಿಯುವ ರಕ್ತದಿಂದ ನರಕದಲ್ಲಿರುವ ನಿಮಗೆ ನೀಲಾಂಜನವನ್ನು ಮಾಡಿಸುವೆನು. ಛಲದಂಕ ಮಲ್ಲ, ಛಲದಂಕ ಮಲ್ಲ. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ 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 ಒಬ್ಬ ಒಬ್ಬ ನಿನಗಾಗಿ ನುಟ್ಟಿಸಲು ಬಿಡುವರಿಲ್ಲದೆ ಸೀದಾ ನಿನ್ನನ್ನು ನೇರವಾಗಿ ನರಕಕ್ಕೆ ಮಾರ್ಗ ತೋರಿಸುವೆ, ನರಕಕ್ಕೆ ಮಾರ್ಗ ತೋರಿಸುವೆ. ಯಾರಿಗೆ ಮಾವ? ನಿನಗೆ ನರಕದ ಮಾರ್ಗ. ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಅನ್ನುವ ದೃಷ್ಟಿಯಲ್ಲಿ ನೀನು ಬಂದು ಬಿಟ್ಟೆ. ಇಷ್ಟೇಕೆ ಆತುರ ಸುಯೋಧನ? ನಾನು ಮಾಡಿದ ಕಾರ್ಯ ಯುಕ್ತವೇ ಮಾವ? ಚಿಂತೆ ಏಕೆ ಸುಯೋಧನ? ಈಗಾಗಲೇ ಜಯದ್ರಥ ಕುತರ್ವಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬರುವರೆಂದು ಈಗಾಗಲೇ ದೂತನು ಸಂದೇಶ ಕಳಿಸಿರುವನಲ್ಲ. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಮತ್ತೆ ಈ ದುರ್ಯೋಧನನು ಅಸಹಾಯ ಶೂರನು. 12 ತೋಳ್ಬಲಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯುತ ಕಲಹ ಉಚಿತವೇ ಮಾವ? ನಾನು ಆ ದಿನ ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನವನ ಮಾತುಗಳನ್ನು ತಿರಸ್ಕರಿಸಿ ಬಿಟ್ಟೆನು. ಅಲ್ಲವೇ? ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ. ಅಣ್ಣ, ನಿನ್ನ ಸಹೋದರನಾಗಮನ ಏನು? ಶ್ರೀಕೃಷ್ಣ ಪರಮಾತ್ಮನು ಹಸ್ತಿನಾವತಿಯಲ್ಲಿ. ನಡೆ ಸಹೋದರ, ನಡೆ. ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಅಗ್ರಜಾಮಿತ
ಮೇಲೆ ನಮ್ಮ ರಾಜ ಪಾಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುಡುಪು ಚೋಕಡಿಗೆ ಹೋಗಿದ್ದಾನಂತೆ. ನೋಡಿದ್ದೀಯಾ ಎಷ್ಟೊಂದು ಅವಹೇಳನ. ಅವಹೇಳನೆಯಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ಅವನಿಗೆ ವಿದುರನಂತಹ ಭಕ್ತರು ಮತ್ತಾರಿವರು. ಈ ದಿನ ಅವನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಭವನಕ್ಕೆ ಬಂದೇ ಬರುವುದು. ಚಿಂತಿಸದಿರೋ ಚಿಂತಿಸದಿರೋ. ಪಾಂಡವರ ಮದವ ಮುರಿವೆ ಈ ಕ್ಷಣ. ಪಾಂಡವರ ಮದವ ಮುರಿವೆ ಈ ಕ್ಷಣ. ಒಂದರನ್ನು ಭೇದಿಸಿ ಕೈಗೊಳಿಸಿ ಮೆರವನ. ಒಂದರನ್ನು ಭೇದಿಸಿ ಕೈಗೊಳಿಸಿ ಮೆರವನ. ಮುದದಿ ಬರುವ ಅಗಮರ ಕಂಡು ಕಂಡು ಕೈಯುವೆ. ಮುದದಿ ಬರುವ ಅಗಮರನ್ನು ಕಂಡು ಕಂಡು ಕೈಯುವೆ. ದುರಾತ್ಮರಾದ ಪಾಂಡವರ ಮದವ ಮುರಿವೆ ಈ ಕ್ಷಣ. ಮದವ ಮುರಿವೆ ಈ ಕ್ಷಣ. ಮದವ ಮುರಿವೆ ಈ ಕ್ಷಣ. ಅಣ್ಣ, ಆ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ಇದು ನನ್ನ ಒಪ್ಪದು ಒಪ್ಪದು ಒಪ್ಪಲಾಗದು. ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ. ತುಳುಕುಲವೇ ವಿನಾಶವಾಗುವ ಕಾಲವು ಬಂದಿದೆ. ಮುರಾರಿ ಕೃಷ್ಣನ ಕೃತಮ ಜಾಲದ ಮೂಲವು ತಿಳಿದು ದಳವೇ. ಮುರಾರಿ ಕೃಷ್ಣನ ಕೃತಮ ಜಾಲದ ಮೂಲವು ತಿಳಿದು ದಳವೇ. ಎಚ್ಚರಿಕೆ ಅಣ್ಣ ಎಚ್ಚರಿಕೆ. ತುಳುಕುಲವೇ ವಿನಾಶವಾಗುವ ಕಾಲವು ಬಂದಿದೆ. ತುಳುಕುಲವೇ ವಿನಾಶವಾಗುವ ಕಾಲವು ಬಂದಿದೆ. ಎಚ್ಚರಿಕೆ ಅಣ್ಣ ಎಚ್ಚರಿಕೆ. ನೆರೆಯ ಗೊಲ್ಲನ ಮರ್ಮವು ಅಗೆದೆ ಈ ಪರಿ ತುಡುಕುವುದೇ. ನೆರೆಯ ಗೊಲ್ಲನ ಮರ್ಮವು ಅಗೆದೆ ಈ ಪರಿ ತುಡುಕುವುದೇ. ಎಚ್ಚರಿಕೆ ಅಣ್ಣ ಎಚ್ಚರಿಕೆ. ಎಚ್ಚರಿಕೆ ಅಣ್ಣ ಎಚ್ಚರಿಕೆ. ಎಚ್ಚರಿಕೆ ಅಣ್ಣ ಎಚ್ಚರಿಕೆ. ಸಹೋದರ, ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ನೋಡಿದೆಯಾ ಮಾವ? ನೋಡುತ್ತೀರಿ. ನನ್ನ ಸಹೋದರನ ಕ್ರೋಧಾಗ್ನಿಯನ್ನು ಮದಗಜಗಳೆಷ್ಟೇ ಇದ್ದರು ಒಂದು ಸಿಂಹಕ್ಕೆ ಸರಿಹೋಲುವುದೇ? ಹೌದು. ಅದಾಗಿರಲಿ, ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಕೃಷ್ಣನು ಸಂಧಾನಕ್ಕೆ ಬಂದವನಲ್ಲ. ಒಂದು ವೇಳೆ ಬಂದಿದ್ದರೆ ಸಾರ್ವಭೌಮರ ಆತಿಥ್ಯವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯಲ್ಲೇ ಆಶ್ರಯಿಸುತ್ತಿದ್ದಾನೆ. ಪ್ರಥಮದಲ್ಲಿಯೇ ಭಯಂಕರವಾದ ಅಪಮಾನ. ಭಕ್ತಿ ವೈರಾಗ್ಯಗಳ ವಂಚಿತನಾದ ನಿನಗೆ ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಕೃಷ್ಣನಲ್ಲಿ ನಿನಗಿಷ್ಟು ದ್ವೇಷವೇಕೆ ಮಾವ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪ. ಈ ಭರತ ವರ್ಷದಲ್ಲಿ ಕ್ಷತ್ರಿಯರ ನಿರ್ಮೂಲನಕ್ಕೆಂದನೇ ಅವನು ಅವತರಿಸಿದವನು. ಇಲ್ಲದಿದ್ದರೆ ಜರಾಸಂಧ, ಶಿಶುಪಾಲ ಇವರೆಲ್ಲ ನಿನಗೆ ಎಂತಹ ಸ್ನೇಹಿತರಾಗಿದ್ದರು. ನೆನಪು ಮಾಡಿಕೋ, ಅವರನ್ನೂ ಸಹಿತ ಸಂಹರಿಸಿದನು. ಎಲ್ಲ ಕಂಸನನ್ನು ವಧಿಸಿದನು. ಆಮೇಲೆ ಅರಳು ಮರುಳಾದ ಆ ಉಗ್ರಸೇನನನ್ನು ಸಿಂಹಾಸನಕ್ಕೇರಿಸಿ ತಾನು ರಾಜ್ಯಭಾರ ಮಾಡಿದನು. ಇಂಥವರಿಗೆ ನಾವು ಮನ್ನಣೆ ಕೊಡಬೇಕೆ ಸುಯೋಧನ? ಹಾಗಾದರೆ ನನ್ನನ್ನು ದ್ವಾರಕೆಗೆ ಏಕೆ ಕಳುಹಿಸಿದೆ ಮಾವ? ಆನಂದ ಗೋಪಾಲನ ಮನೆಯವಾಗಿರಲಿ ನಿಂತು ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಬಲವಾದ ಉದ್ದೇಶವಿತ್ತು ಸುಯೋಧನ.
ಏನದು ಮಾವ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಅದರೊಡನೆ ಸರಸವಾಡಬಹುದಲ್ಲ ಅಂತ ಇಷ್ಟೇ. ಕೃಷ್ಣನೇನಾದರೂ ನಿನ್ನ ಪಕ್ಷ ವಹಿಸಿದ್ದರೆ, ಯಾಕಂದ್ರೆ ಯಾದವ ಸೈನ್ಯವು ನಿನಗೆ ಅವಶ್ಯವಾಗಿತ್ತು. ಒಂದು ವೇಳೆ ಕೃಷ್ಣನೇನಾದರೂ ನನ್ನ ಸೈನ್ಯದ ಜೊತೆ ನಾನು ನಿನ್ನ ಪಕ್ಷ ವಹಿಸುತ್ತೇನೆ ಎಂದು ಬಂದಿದ್ದರೆ ಆಗ ನೀನು ಬೇಡಪ್ಪ ಕೃಷ್ಣ ಪರಮಾತ್ಮ ನೀನು ಅಲ್ಲೇ ಇರು, ನಿನ್ನ ಸೈನ್ಯ ಮಾತ್ರ ನನಗೆ ಕಳಿಸಿಕೊಡು ಅಂತ ಹೇಳಬಹುದಾಗಿತ್ತು. ಆದರೆ ಅರ್ಜುನನು ಅದನ್ನು ಕೂಡ ಆ ಸಂಕಟದಿಂದ ನಿನ್ನನ್ನು ಪಾರು ಮಾಡಿದನು. ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದಾಗಿ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಪಾಪ ಪುಣ್ಯ ದಯೆ ದಾಕ್ಷಿಣ್ಯ ಇದನ್ನೆಲ್ಲ ನೀನು ಎಂದು ಅಭ್ಯಾಸ ಮಾಡಿದೆ ಸುಯೋಧನ? ಒಂದು ವೇಳೆ ಪಾಂಡವರಿಗೆ ನೀನು ಆಶ್ರಯವಿತ್ತಿದ್ದೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ನಾಂದಿ ಹಾಡುವೆ. ಇನ್ನೇನಯ್ಯ, ಪಗಡೆಯಾಟದಲ್ಲಿ ಅವರು ಸೋತಾಗಲೇ ರಾಜ್ಯದ ಹಕ್ಕನ್ನು ಕಸಿದುಕೊಂಡಿದ್ದಾರೆ. ಇನ್ನು ಪಾಂಡವರೇನಾದರೂ ರಾಜ್ಯವನ್ನು ಬೇಡುವಂತಿದ್ದರೆ ರಣರಂಗದಲ್ಲಿ ಬಂದು ರಾಜರಕ್ಷ್ಮಿಯ ಕೈಯನ್ನು ಹಿಡಿದಲ್ಲಿ, ಇಲ್ಲದಿದ್ರೆ ದೈನ್ಯ ವೃತ್ತಿ ಏಕೆ? ಬಾರಿ ಬಾರಿಗೂ ದೇಹಿ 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 ಎಂದು ಸರಿಯಾಗಿ ಹೇಳಿದ ಸೌಬಲರಾಜ. ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಹೌದು, ಅಷ್ಟೇ ಅಲ್ಲ, ಈ ಸಂಧಿಯ ನೆಪ ಮಾಡಿಕೊಂಡು ಬಾರಿ ಬಾರಿಗೆ ಬರುವ ಈ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಅದಕ್ಕೊಂದು ನನ್ನಲ್ಲಿ ಒಂದು ಒಳ್ಳೆಯ ಉಪಾಯವಿದೆ. ಏನದು ಮಾವ? ಅದು ಸಮಯ ಬಂದಾಗ ಅದನ್ನು ವಿನಂತಿಸಿಕೊಳ್ಳುತ್ತೇನೆ ನಿನ್ನ ಹತ್ತಿರ. ಮಾವ, ಸಿಗಿವಂಚನದಲ್ಲಿ ಪಾಂಡವರ ಅದು ಆಗಬೇಕು. ಸಿಗಿವಂಚನದಲ್ಲಿ ಪಾಂಡವರ ಹೋದರೇನು ಅವರ ಉಳಿಸಲು ಚಕ್ರವರ್ತಿಯಾದ ನನ್ನ ಕೆಣಕಿದ ಪದಾನ್ಮತ್ತ ದುರುಳ ದುಷ್ಟ ಸಿಗಿವಂಚನದಲ್ಲಿ ಪಾಂಡವರ ಅದು ಮೊದಲು ಮಾಡಬೇಕು ನೀನು. ಅದು ಬಲ ದುರ್ಯೋಧನ. ಭೀಮ ನಡಲ ಬಗೆದು ಸಿಗಿಯುತ್ತ ಅವನ ಎದೆಯ ಬಗೆದು ರಕ್ತ ಕುಡಿಯುತ್ತ ಪುಡಿ ಪುಡಿ ಮಾಡಿ ಭೀಮ ನಡಲ ಬಗೆದು ಸಿಗಿಯುತ್ತ ಅವನ ಎದೆಯ ಬಗೆದು ರಕ್ತ ಕುಡಿಯುತ್ತ ಪಾಂಡವರ ಎದೆಯನ್ನು ಪುಡಿ ಪುಡಿ ಮಾಡಿ ಹರದಿನ ಮೆರವೆ ಛಲದಿನ ಮೆರವೆ ಬೈರಿಗಳನ್ನು ಸದೆ ಬಡಿಯುತ್ತಲೇ ಛಲದಿನ ಮೆರವೆ ಬೈರಿಗಳನ್ನು ಸದೆ ಬಡಿಯುತ್ತಲೇ ಗೆಲ್ಲುವೆ ನಾನೀಗ ಫಲ ನಾನೀಗ ಸಿಗಿವಂಚನದಲ್ಲಿ ಪಾಂಡವರ ಎಲ್ಲಿ ಹೋದರೇನು ಅವರ ಉಳಿಸಲು ಚಕ್ರವರ್ತಿಯಾದ ನನ್ನ ಕೆಣಕಿದ ಮದೋನ್ಮತ್ತ ದುರುಳ ದುಷ್ಟ ಸಿಗಿವಂಚನದಲ್ಲಿ ಪಾಂಡವರ ನಿನ್ನ ಸಲಹೆಯ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ, ಮಾಡಲು ಬಿಡುವುದೂ ಇಲ್ಲ. ನಡೆ ಮಾವ. ನಡೆ ಸುಯೋಧನ, ಮುಂದಾಗು. ನಡೆ ನಡೆ ನಡೆ. ನಿನ್ನ ಮೃತ್ಯುವಾಗಿ ನಾನು ನಿನ್ನ ಬೆನ್ನು ಹತ್ತಿರುವಾಗ ನಿನಗೆಲ್ಲಿದೆಯೋ ಉಳಿಗಾಲ? ಸುಯೋಧನ, ಛಲದಂಕಮಲ್ಲ, ನಿನ್ನ ವಂಶ ನಿರ್ವಂಶ. ಅದಾಗದ ಹೊರತು ನಾನು ಸುಮ್ಮನಿರುವುದಿಲ್ಲ. ಹಸ್ತಿನಾವತಿಯ ಮಹಾದ್ವಾರದಿಂದ ಕುರುಕ್ಷೇತ್ರದ ರಣರಂಗದವರೆಗೂ ರಕ್ತದ ಕೋಡಿಯನ್ನೇ ಹರಿಸುವೆ. ರತ್ನ ಖಚಿತವಾದ ಸಿಂಹಾಸನವು ರಕ್ತದಲ್ಲಿ ಮುಳುಗಿಸುವೆ.
ಛಲದಂಕಮಲನೆಂದು ಮೆರೆಯುತ್ತಿರುವ ನಿನ್ನ ಮಸ್ತಕವನ್ನು ರಕ್ತದಲ್ಲಿ ಬಿದ್ದು ಹೊರಳಾಡುವುದನ್ನು ನೋಡುವ ತನಕ ಆಗಲೇ ನನಗೆ ಆನಂದ, ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕುರುಕ್ಷೇತ್ರದ ಸಂಗ್ರಾಮ ಕೌರವನಿಗೆ ಅದು ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಕೌರವನಿಗೆ ಅದು ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವನಿಗೆ ಅಪಜಯವೋ. ಪಾಂಡವರಿಗೆ ಜಯವೋ, ಕೌರವನಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕೌರವ ಕುರಿಯನ್ನು ಕೊಂಚಿಸುವೆ, ರಣದೊಳು ಕುರಿಯನ್ನು ಕೊಯ್ಯಿಸುವೆ. ಕೌರವ ಕುರಿಯನ್ನು ಕೊಂಚಿಸುವೆ, ರಣದೊಳು ಕುರಿಯನ್ನು ಕೊಯ್ಯಿಸುವೆ. ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ, ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನ ಹಾಡುವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ದುರ್ಯೋಧನ, ನಿನ್ನ ಸತಿ ಮಂಡಿಗೆದರಿ ಮುಂಡಿಯಾಗುವ ತನಕ, ಆ ಕಣ್ಣೀರನ್ನು ಹಾಕಿ ಅಳುವುದನ್ನು ನೋಡುವ ತನಕ ಅಂದೇ ನನಗೆ ತೃಪ್ತಿ, ಅಂದೇ ನನ್ನ ಸಹೋದರಿಗೆ ಸಂತೃಪ್ತಿ, ಅಂದೇ ನನಗೆ ವಿಶ್ರಾಂತಿ.
ಪಾದ ಸೇವಾ ಪುಣ್ಯವೋಲೇತ ಪಾವನಾಂಗ ಪಂಡರಿನಾಥ ಪಾದ ಸೇವಾ ಪುಣ್ಯವೋಲೇತ ಕರಣ ಸೋಬಾರಯ್ಯ ದರ್ಶನ ತಾರಯ್ಯ ಕರಣ ಸೋಬಾರಯ್ಯ ದರ್ಶನ ತಾರಯ್ಯ ನೀ ನನ್ನ ಭಾಜನಯ್ಯ ಪಾಂಡುರಂಗ ಪಾಂಡುರಂಗಯ್ಯ ಜಯ ತೋ ಜಯ ವಿಠಲ ನಿನ್ನ ನಾಮವೋ ಶಾಂತಿಧಾಮ ಜಯ ತೋ ಜಯ ವಿಠಲ ಪರಮಾತ್ಮ ಕನಸ ಮನತಿನ ಜೀವಮೋನಿ ಅಂತರಾತ್ಮದ ಭಾವಮೋನಿವೆ ಕನಸ ಮನತಿನ ಜೀವಮೋನಿ ಅಂತರಾತ್ಮದ ಭಾವಮೋನಿವೆ ಅಂತವೋ ನೀನಯ್ಯ ಎಲ್ಲವೋ ನೀನಯ್ಯ ಅಂತವೋ ನೀನಯ್ಯ ಎಲ್ಲವೋ ನೀನಯ್ಯ ಸುಖ ನನ್ನ ಭಾಜನಯ್ಯ ಪಾಂಡುರಂಗ ಪಾಂಡುರಂಗಯ್ಯ ಜಯ ವಿಠಲ ನಿನ್ನ ನಾಮವೋ ಶಾಂತಿಧಾಮ ಜಯ ವಿಠಲ ಪರಮಾತ್ಮ ನಾನು ಮಾಡಿದ ಕರ್ಮಫಲವು ಹಿಂದಿಗೆ ವಿಶೇಷವಾಗಿ ತೀರಿ ಆ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನು ಸಣ್ಣ ಅಭಯ ಹಸ್ತವನ್ನು ನನ್ನ ತಲೆ ಮೇಲೆ ಯಾವಾಗ ನೀಡಿವೆಯೋ ಯಾವಾತನ ಮಂಗಳ ಸ್ವರೂಪವು ನೋಡಲು ಯಾವಾತನ ಸಕಲ ಜೀವಗಳಿಗೆ ಆದರನು ಅಂತ ಮಹಿಮಮೂರ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ಆ ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಬಳಿಗೆ ಬರುತ್ತಿರುವಾಗ ಈ ಪಾಮರನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ ಪರಮಾತ್ಮ ನಿನ್ನ ದರ್ಶನ ಭಾಗ್ಯವು ಲಭಿಸುವ ತನಕ ನನ್ನ ಜೀವನವೇ ಧರಿಸುವನು ಪರಮಾತ್ಮ ಚಿಮ್ಮುಡಿಗಿಲ್ಲ ಈಗ ಅರ್ಪಿತವಾಗಲಿ ಶ್ರೀಕೃಷ್ಣ ಅರ್ಪಣಾಮಸ್ತು ಮರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮರೆಲಾಲಿದೆ ಚೌರಿ ಮರೆ ಕೇಳಿ ನೀ ಬಾರೆಯ ರುಕ್ಮಣಿ ಲೋಲ ವಾರಿಯ ಮಾಲ
ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮರೆ ಲಾಲಿಸಿ ಚೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಭಕ್ತ ಶಿರೋಮಣಿ ವಿದ್ರ ಕುಶಲವೇ? ಪರಮಾತ್ಮ ವಾಸುದೇವ ಧನ್ಯನಾದೆನು ದೇವ ಧನ್ಯನಾದೆನು. ಪರಮಾತ್ಮ ಪ್ರಥಮ ವಂದನವಯ್ಯ ಪರಮ ಪುರುಷ ದಶ ವಂದನವಯ್ಯ ದಶರಥ ರಾಮನ ಪಲ್ಲ ಶತ ವಂದನವಯ್ಯ ಶತಪತ್ರದೊಳ ನೇತ್ರ ಕೃಷ್ಣ ಸಹಸ್ರ ವಂದನವಯ್ಯ ಸರಸಿದಾಕ್ಷ ಲಕ್ಷ ವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಹೋಗಿದರ ಹರಸ ಮುಕೋಟಿ ನಂದನವಯ್ಯ ಮುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ. ಪರಮಾತ್ಮ ಬೆಳಗಿ ಜಯ ಮನ ಮಂದಿರದೆ ಬೆಳಗಿ ಜಯ ಮನ ಮಂದಿರದೆ ಅರಸಿದೆಯ ಅಂಧಕಾರ ಮನದೆ ಅರಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರದೆ ಪರಮಾತ್ಮ ವಿದುರ ಬಾಲಕಡಲಳು ನೀಲೆಯಿಂದಾಡಿದ ಲೋಲಲೋಚನನೆ ಗಂಗೆಯ ಬಾಲಕಡಲಳು ನೀಲೆಯಿಂದಾಡಿದ ಲೋಲಲೋಚನನೆ ಗಂಗೆಯ ಪರೋಸಿಲೆಯ ದಾನಿ ಜನನಕದ ದೋಹರೆ ಪರೋಸಿಲೆಯ ದಾನಿ ಜನನಕದ ದೋಹರೆಯೇ ಬಹುವೆ ಮೂರತಿಯ ಮಾಡಿದೆಯ ಬಹುವೆ ಮೂರತಿಯ ಮಾಡಿದೆಯ ತರಳ ಮೊರ ಕೇಳಿ ದುರನಗಿರೆ ನನ್ನ ಕರುಳನ್ನು ಕೊರಳಿಗೆ ಜಯ ತರಳ ಮೊರ ಕೇಳಿ ದುರನಗಿರೆ ನನ್ನ ಕರುಳನ್ನು ಕೊರಳಿಗೆ ಜಯ ಕರಿಯ ಮೊರ ಕೇಳಿ ಹರಿಯ ತಾಪಂ ಮಕರ ಸೆರೆಯನ್ನು ಬಿಡಿಸಿದೆಯ ಕರಿಯ ಮೊರ ಕೇಳಿ ಹರಿಯ ತಾಪಂದು ಮಕರ ಸೆರೆಯನ್ನು ಬಿಡಿಸಿದೆಯ ಹರಿಯ ನಂದ ಗುಣರೋಪನೆ ನಿನ್ನ ಶರಣವಂ ಮನದಲ್ಲಿ ವಧಿಸುವನು ನಮೋ ನಾರಾಯಣ ಓ ನಮೋ ನಾರಾಯಣ ಓ ನಮೋ ನಾರಾಯಣ ಬೆಳಗಿದೆಯ ಮನ ಮಂದಿರದೆ ಪರಮಾತ್ಮ
ಇಂದಿಗೆ ದೀನನ ಮೇಲೆ ದಯ ತೋರಿ ದರ್ಶನವಿಟ್ಟಯ್ಯ ಪರಮಾತ್ಮ. ನಿನ್ನ ಪಾದ ಧೂಳಿನಿಂದ ಈ ನನ್ನ ಕುಟುರವು ಪಾವನವಾಯಿತು ಪರಮಾತ್ಮ, ಪಾವನವಾಯಿತು. ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಸದಿಂದ ಬಹಳವಾಗಿ ಬಳಲಿ ಬಂದಿರುವೆನಯ್ಯ. ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ ವಾಸುದೇವ, ಸಕಲ ಲೋಕಗಳನ್ನು ನಿನ್ನ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚ ಪಾಲಿಸುವ ನಿನಗೆ ನಿನ್ನ ಹಣು ಸ್ವರೂಪಿಯಾದ ನಾನೇನು ತಾನೇ ಕೊಡಬಲ್ಲೆ ಪರಮಾತ್ಮ. ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯ ತನಕ ಸೆಳೆದುಕೊಂಡು ಬಂದಿತ್ತೆಂದ ಮೇಲೆ ನೀನೇನು ಸಾಮಾನ್ಯನೇ? ವಿದುರ, ಪರಮಾತ್ಮ ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ, ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ, ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಪರಮಾತ್ಮ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ, ಎತ್ತ ಹೋದರು ಮನ ಈ ತಲೆ ಬಾರ್ಬುದೆ. ಎತ್ತ ಹೋದರು ಮನ ಈ ತಲೆ ಬಾರ್ಬುದೆ. ಶಕ್ತನೆಂದೆನಿಸಿಪ ವಿದುರ, ಶಕ್ತನೆಂದೆನಿಸಿಪ ಆ ಮತ್ತ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮ ನೆನಿಪನೆ. ಭಕ್ತನೇ ನಿನಗಿಂತ ಉತ್ತಮ ನೆನಿಪನೆ, ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ, ವಿದುರ, ಪರಮಾತ್ಮ ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಕೇವಲ ಗೋಮಾತೆ ಶಿರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನೇನು ಹರಿಯದವನೇ? ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ ಗೋಮಾತೆ ಶಿರವಲ್ಲದೆ ಮತ್ತೇನಿಲ್ಲವಲ್ಲ ಪರಮಾತ್ಮ. ಏನು ಗೋಮಾತೆ ಶಿರವೇ? ಹಿಂದೆ ಕುಚೇಲನ್ ತಂದಿದ್ದ ಒಂದಿಡಿ ಅವಲಕ್ಕಿಯು ಈಗಲೂ ಸವಿದರೂ ಸಾಲದು. ರಾಮಾವತಾರದಲ್ಲಿ ಶಬರಿ ಕಚ್ಚಿ ಆರಿಸಿ ತಂದಿದ್ದ ಹಣ್ಣಿನ ರುಚಿಯಂತೂ ನನ್ನ ನಾಲಿಗೆಯು ಮರೆಯುವಂತೆ ಇಲ್ಲ. ಅವೆರಡಕ್ಕಿಂತಲೂ ಅತ್ಯುತ್ತಮವಾದು ನಿನ್ನಲ್ಲಿರುವ ಶಿರವು. ಎಲ್ಲಿ? ಅದನ್ನೇ ಕೊಡು. ಏಕೆ ವಿದರ, ಏನಾಯಿತು? ಏಕೆ ತವಕ ಪಡುತ್ತಿರುವೆ? ಪರಮಾತ್ಮ ಇದ್ದ ಶಿರವು ನಿನಗೆ ಅರ್ಪಿಸಿ ಉಳಿದಿದ್ದು ನಾನೇ ಪಾನು ಮಾಡಿಬಿಡ್ತೀನಿ ಪರಮಾತ್ಮ. ಏನು ನನಗರ್ಪಿತವಾಯಿತು ಎಂದ ಮೇಲೆ ಪಾತ್ರೆ ತಳಭಾಗದಲ್ಲಿ ಸ್ವಲ್ಪವಾದರೂ ಉಳಿದಿರಲೇಬೇಕಲ್ಲ. ಎಲ್ಲಿ? ಅದನ್ನೇ ಕೊಡು. ಅದರಿಂದ ನಿನ್ನ ತುದಿಯ ನಾಲಿಗೆಯು ನೆನೆಯುವುದಿಲ್ಲ ಪರಮಾತ್ಮ. ಏಕೆ ನೆನೆಯುವುದಿಲ್ಲ ವಿದರ? ಎಲ್ಲಿ? ಕೊಡು. ಪರಮಾತ್ಮ ತೆಗೆದು. ವಿದುರ, ಪಾತ್ರೆ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನೆಂತ ಸುಳ್ಳುಗಾರನಯ್ಯ? ಯಾವುದು ಪರಮಾತ್ಮ? ಅದರಿಂದ ನಿನ್ನ ತುದಿ ನಾಲಿಗೆಯು ನೆನೆಯುವುದಿಲ್ಲ ಪರಮಾತ್ಮ. ಇಲ್ಲಿ ನೋಡು ವಿದರ, ವಿದುರ, ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು
ಮನೆಯಲ್ಲಿ ಶಿರವಿಲ್ಲ ಎಂದು ಹೇಳುತ್ತಿರುವೆಲ್ಲ, ಇಲ್ಲಿ ನೋಡುವಿದರ ಪರಮಾತ್ಮ ವಾಸುದೇವ ಧನ್ಯನಾದನು ದೇವ ಧನ್ಯನಾದನು. ಬ್ರಹ್ಮಾಂಡದೀಶ ಭುವಿಯೋಳು ಭಕ್ತ ಪರಿಪಾಲಿತ ಸಪ್ತಾದಿ ಮುನೆ ವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ ಸಾಗರ ಜಯನ ಶಿರಸಾಗರ ಜಯನ ಪರಮಾತ್ಮ ಕ್ಷೀರಸಾಗರ ಸೇನಾದ ನೀನು ನನ್ನನ್ನು ಕೃತಜ್ಞನಾಗಿ ಮಾಡಿದೆ ಪರಮಾತ್ಮ. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ನನ್ನ ಸೋದರತೆಯಾದ ಕುಂತಿಯೊಡನೆ ಕೆಲವು ಪರಮಾತ್ಮ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕೆಂಬ ಬಿರುದುವಾಗಿ ಸಾರ್ಥಕವಾಗಿ ಕೊಡಿಸಿಕೊಂಡೆ ಪರಮಾತ್ಮ. ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡಿಸುವರನು ಸಾಧೆ ಪಡೆಯದೆನ. ಬಿಡಲಾರೆ ಕೇಳು ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡಿಸುವರನು ಸಾಧೆ ಪಡೆಯದೆ. ಬಿಡಲಾರೆ ಕೇಳು ವಿದುರ, ಹೃದಯ ಸುತರು ಸದ್ಧರ್ಮದೊಳಿಹರು, ಅಧಿಪತೆಯಿಂದಲೇ ಕುರು ನಂದನರು. ವಿದುರ, ಹೃದಯ ಸುತರು ಸದ್ಧರ್ಮದೊಳಿಹರು, ಅಧಿಪತೆಯಿಂದಲೇ ಕುರು ನಂದನರು. ಸತ್ಯವಂತರಿಗೆ ಜಯವಲ್ಲ
ಬಿಡಲಾರೆ ಕೇಳು ವಿದುರ. ನಾನೆಂದು ಬಲು ಗರ್ವದಿಂದ ಮೆರೆವ ಗುರುಕುಲವನ್ನು ಧರಿಸುವುದೇ. ನಾನೆಂದು ಬಲು ಗರ್ವದಿಂದ ಮೆರೆವ ಗುರುಕುಲವನ್ನು ಧರಿಸುವುದೇ. ಕೆಣಕಿಗೆ ಸರಿಯ ಬಡುಗು ಜಂಬೂತ ಕದನದಲ್ಲಿ ಜಯ ಗಳಿಸುವರೆ. ಕೆಣಕಿಗೆ ಸರಿಯ ಬಡುಗು ಜಂಬೂತ ಕದನದಲ್ಲಿ ಜಯ ಗಳಿಸುವರೆ. ಉಳಿಯುವರೆ ಕೌರವರು, ಉಳಿಯುವರೆ ಕೌರವರು. ಮದಾಂಧರವರನ್ನು ಪತಾಕ ಕೈಯದೆ ಬಿಡಲಾರೆ ಕೇಳು ವಿದುರ. ಧರ್ಮವ ಅದಗೆಡಿಸುವರನ್ನು ಸಾಧೆ ಪಡೆಯದೆ ಬಿಡಲಾರೆ ಕೇಳು ವಿದುರ. ವಿದುರ ವಿದುರ, ಪರಮಾತ್ಮ, ಇಂದು ನನ್ನ ಸೋದರತ್ತೆಯಾದ ಕುಂತಿಯೊಡನೆ ಕೆಲವು ರಹಸ್ಯ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ದುರ್ಯೋಧನ ಆಸ್ಥಾನಕ್ಕೆ ತೆರಳುವೆನು. ನೀನು ಅಲ್ಲಿಗೆ ಭಾವಿದರ ಇನ್ನೆಂದು ನಡೆಯದಂತ ಪ್ರಸಂಗ ಒಂದು ನಡೆಯುವುದು. ಆಗಬಹುದು ಪರಮಾತ್ಮ. ಜಗದ ಜೀವನದ ತನೋನೆ ಹಾಡೆಸೆ ಕೊನೆಸೆ ಮಾಯವ ಕವೆಸೆ. ಹಾಡೆಸೆ ಕೊನೆಸೆ ಮಾಯವ ಕವೆಸೆ. ಮನ ಮೆರೆಯುವ ಮೋಹನ ರೂಪ ದೇವ ಜಗದ. ಈಗ ಮಹಾಚರಣೆ ಮಗನಿನ್ನ ಈಗ ಮಹಾಚರಣೆ ಮಗನಿನ್ನ ಬಲ್ಲವರಿಲ್ಲದೆ ಜಗದ ದೇವನದೆ. ಬಲ್ಲವರಿಲ್ಲದೆ ಜಗದ ದೇವನದೆ. ಪವನಕ್ಕೆ ತಿಲಕಿದ ರಾಧಿಯ ಮನೋಜರ. ಪವನಕ್ಕೆ ತಿಲಕಿದ ರಾಧಿಯ ಮನೋಜರ. ಪವಯೋಗ ವಂದ ನೀ ಪರೆ ಪಾಲೆ ಪವಯೋಗ ವಂದ ನೀ ಪರೆ ಪಾಲೆ ಜಗದ ಜೀವನದ ತನೋನೆ ಹಾಡೆಸೆ ಕೊನೆಸೆ ಯಾವ ಕವೆಸೆ.